ಇಂದ ಸುಮಾರು 18-19 ಜನ ಬಿಲ್ಲವ ಸಮುದಾಯದವರು ಇವತ್ತು ಬೆಲೆಯನ್ನು ಕೊಟ್ಟಿದ್ದಾರೆ ದೇಶ ಧರ್ಮ ಅಂತ ಹೇಳಿಕೊಂಡು. ಹಾಗಾಗಿ ಇದಕ್ಕೆಲ್ಲ ಕಾರಣ ಯಾರು ಅಂತಕ್ಕಂಥದ್ದು ಇವತ್ತಿನ ರಾಜಕೀಯ ನಮ್ಮ ಸಚಿವ ಕೋಟಾ ಶ್ರೀನಿವಾಸ ಪೂಜಾರಿ ಹೆಂಗಂದರೆ ಸರಳ ಸಜ್ಜನಿಕೆಯ ವ್ಯಕ್ತಿ ಅಂತ ಹೇಳಿಕೊಂಡು ಒಂದು ಕಡೆ ಮೌನಿ ಭಾವಿಯಾಗಿ ಕೂತ್ಕೊಂಡಿದ್ದಾರೆ. ಅವರ ಏನು ಇಲ್ಲ ಶುದ್ಧಿ ಎಲ್ಲಿಕ್ಕಿದ್ದಾರೋ. ಅದಕ್ಕೆ ನಾನು ಹೇಳೋದು, ಬಿಲ್ಲವ ಸಮುದಾಯದ ಕೋಟಾ ಬೇಕು, ಬಿಲ್ಲವ ಸಮುದಾಯದ ಓಟು ಬೇಕು, ಬಿಲ್ಲವರು ಬೇಡ. ಈಡಿಗ ಸಮುದಾಯದ ಓಟು ಕೋಟಾ ಬೇಕು, ಈಡಿಗರು ಬೇಡ. ಇದು ನಮ್ಮ ರಾಜಕೀಯ ನಾಯಕರು ಏನು ಮಾಡುತ್ತಾ ಇದನ್ನೇ ಅರ್ಥ ಮುಂದೆ ಮಾಡಿಕೊಂಡು ಬರ್ತಾ ಇದ್ವಿ. ಅದಕ್ಕೆ ನಾನು ಹೇಳತಕ್ಕಂಥದ್ದು ಒಂದೇ, ಭಾರತದಲ್ಲಿ ಹಿಂದುಳಿದ ಸಮಾಜಗಳೇನಿದೆಯಲ್ಲ ಅದರಲ್ಲಿ ಬರ್ತಕ್ಕಂಥ 2A ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ ಇವತ್ತು ನಾವು ಸ್ವತಂತ್ರ ಭಾರತದಲ್ಲಿ ಅತಂತ್ರವಾಗಿ ಬದುಕಬೇಕಾದ ಒಂದು ಪರಿಸ್ಥಿತಿಯನ್ನು ನಿರ್ಮಾಣವಾಗಿದೆ. ಹಾಗಾಗಿ ನಾನು ಹೇಳತಕ್ಕಂಥದ್ದು ಒಂದೇ, ಇನ್ನೂ ಒಂದು 15 ದಿನ ಒಳಗಡೆ ಇವತ್ತು ನಮ್ಮ ನಾಯಕರುಗಳೆಲ್ಲ ಸ್ವಲ್ಪ ಬ್ಯುಸಿಯಲ್ಲಿದ್ದಾರೆ, ಹಾಗಾಗಿ ಅವ್ರು ಬರೋಕ್ಕಾಗಲಿಲ್ಲ. ನಾನು ಹೇಳತಕ್ಕಂಥದ್ದು ಒಂದೇ, ಇದಕ್ಕೆ ಅಂದ್ಯವನ್ನೇ ಆಡಲಿಲ್ಲ ಅಂದರೆ ಕುದ್ರೋಳಿ ದೇವಸ್ಥಾನದಿಂದ ನಾನು ವಿಧಾನಸಭೆಗೆ ಪಾದಯಾತ್ರೆ ಮಾಡುವುದೋ, ಅದಲ್ಲ ನಮ್ಮ ಶಕ್ತಿಪೀಠದಿಂದ ಗುಲ್ಬರ್ಗದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡುವುದೋ, ಅದಲ್ಲ ಗೆಜ್ಜಗರಿ ದೇವಸ್ಥಾನದ ಪಾದಯಾತ್ರೆ ಮಾಡುವುದೋ, ಎಲ್ಲವನ್ನೇ ನಾವೀಗ ಒಂದು 15 ದಿನ ಒಳಗಡೆ ನಿರ್ಣಯ ಮಾಡುತ್ತೇವೆ. ಮತ್ತು ಸಮುದಾಯವನ್ನೇ ದಾರಿ ತಪ್ಪಿಸುವ ಕೆಲಸ ಯಾವ ಕಾರಣಕ್ಕೂ ಕೂಡ ಸುನಿಲ್ಕುಮಾರ್ ಅವರು ಮಾಡಬಾರದಂತ ಹೇಳಿ, ಯಾಕೆಂದರೆ ಮುಖ್ಯಮಂತ್ರಿಯವರು ಏನು ಮಾತು ವೇದಿಕೆ ಮೇಲೆ ಹೇಳಿದರು ನನಗೇನು ಗೊತ್ತಿಲ್ಲ, ನನ್ನ ಹತ್ರ ನೇರವಾಗಿ ಹೇಳಿದ್ದಾರೆ ನನಗೇನು ಗೊತ್ತಿಲ್ಲ ಅಂತ. ನಿಮಗೆ ಗೊತ್ತಿಲ್ಲ ಆದರೆ ಯಾವ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಆ ಥರ ಮಾತಾಡುವುದಿಲ್ಲ. 5 ಕೋಟಿ ರೂಪಾಯಿ ನಮ್ಮ ಬಿಲ್ಲವ ಸಮುದಾಯಕ್ಕೆ ಕೊಟ್ಟಿದ್ದಂದರೆ ಡಿವೈಡೆಡ್ ಬೈ 70 ಲಕ್ಷ ಮಾಡಿ ಒಬ್ಬರಿಗೆ 7 ರೂಪಾಯಿ ಕೂಡ ಬರುವುದಿಲ್ಲ. ಹಾಗಾಗಿ ಈ ಮೂಗಕ್ಕೆ ತುಪ್ಪೆ ಹಚ್ಚುವ ಕೆಲಸ ಸರ್ಕಾರ ಮಾಡತಕ್ಕಂಥದ್ದು ಏನಿದೆಯಲ್ಲ, ಇದು ಯಾವ ಕಾರಣಕ್ಕೂ ಕೂಡ ಬಿಲ್ಲವ ಸಮುದಾಯ ಸಹಿಸುವುದಿಲ್ಲ, ಈಡಿಗ ಸಮುದಾಯ ಸಹಿಸುವುದಿಲ್ಲ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮಡಕ್ಕೆ ದುಡ್ಡು ಕೊಟ್ಟು, ಈಗ ಮೊನ್ನೆ ಬೆಂಗಳೂರಲ್ಲಿ 5 ಕೋಟಿ ಕೊಟ್ಟಿರಬಹುದು, ಸಮುದಾಯ ಭವನಕ್ಕೆ ಕೊಟ್ಟಿದ್ದಾರೆ, ಒಂದು ಸಮಾಜ ಒಂದು ಮಡಕ್ಕೆ ಕೊಟ್ಟಿದ್ದಾರೆ, ಸಮುದಾಯಕ್ಕೆ ಕೊಟ್ಟಿರಲಿಲ್ಲ ಅದು. ಹಾಗಾಗಿ ನಾವು ಹೇಳತಕ್ಕಂಥದ್ದು, ಈಗ ನಾವು ಮಂಗಳೂರಲ್ಲಿ ಇರತಕ್ಕಂಥ ಪ್ರತಿಯೊಂದು ನಮ್ಮ ಬಿಲ್ಲವ ಯುವವಾಹಿನಿ ಆಗಲಿ, SNGV ಆಗಲಿ, ಪ್ರತಿಯೊಂದು ಮುಂದಿನ ಸಂಘಟನೆಗಳ ಕರೆದು ಬಹಳ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಹೋರಾಟಗಳನ್ನು ಮಾಡಿ ಸಮುದಾಯಕ್ಕೆ ಸಮುದಾಯದ ಹೆಸರಿನಲ್ಲಿ ರಾಜಕೀಯ ಲಾಭ ಪಡೆಯುವ ವ್ಯಕ್ತಿಗಳನ್ನೇ ಅವರನ್ನೇ ಮತ್ತೊಂದು ಸಲ ಆರಿಸಿ ಕಳಿಸಬೇಕೋ ಬೇಡವೋ, ಈಗ ಇರತಕ್ಕಂಥ ಹಾಲಿ ಅವರು ಮತ್ತು ಮಾಜಿ ಮಾಡಬೇಕಾ ಅವರನ್ನೇ ಎಂತಕ್ಕಂಥ ವಿಚಾರವನ್ನೆಲ್ಲವನ್ನೇ ಕೂಡ ಮುಂದಿನ ದಿನಗಳಲ್ಲಿ ಸಮುದಾಯ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡುತ್ತೀವಿ. ಅದಕ್ಕಾಗಿ ಕೂಡಲೇ ಇದಕ್ಕೆ ಸರ್ಕಾರ ಸ್ಪಂದಿಸಿ ಮಾಡಬೇಕು. ಮತ್ತು ಮಂಗಳೂರು ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿಯೂ ಕೂಡ ಸೇಂದಿ ಇದೆ. ಇವತ್ತು ನಮ್ಮ ಸೇಂದಿ ಎಂದಕ್ಕಂಥದ್ದು ನಮ್ಮ ಕುಲಕಸಬದು, 18 ವರ್ಷ ಕಾಲವಾಗಿ ಕುಲಕಸಬು ಸೇಂದಿಯನ್ನೇ ಬಿಡಿಸಿರತಕ್ಕ